ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಗayithriammukannadavlogs ಚಾನಲ್. ಫ್ರೆಂಡ್ಸ್, ನಾವಿವತ್ತು ನಮ್ಮ ಮನೆ, ನಮ್ಮ ಕನಸಿನ ಮನೆ ಅಂತಲೇ ಹೇಳ್ಬೋದು. ಸೊ ತುಂಬ ದಿವಸ ಆಯಿತು ಇಲ್ಲಿ ಬಂದು. ಸೊ ನೋಡೋಣ ಬನ್ನಿ, ಹೇಗೆ ನಮ್ಮ ಮನೆ ಹೆಂಗೆ ಎಲ್ಲಿವರೆಗೂ ಬಂದಿದೆ, ಹೇಗೆ ಕಾಣ್ತಿದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಹೊರಗಡೆ ಎಲ್ಲ ಪ್ಲಾಸ್ಟಿಂಗ್ ಆಗಿದೆ, ಇನ್ನು ಒಳಗಡೆ ಆಗಬೇಕು, ಇನ್ನೂ ಸ್ವಲ್ಪ ಪ್ಲಾಸ್ಟಿಂಗ್ಸ್ ಆಗಬೇಕು. ಸೊ ನಾನು ಇವತ್ತು ಬಂದು ನೋಡ್ತಾ ಇರೋವಂಥದ್ದು. ಇಲ್ಲಿ ಕ್ಲೀನಾಗಿ ಬರೋ ಥರ ಮಾಡಿ ಇಲ್ಲಿ ರಂಗೋಲಿ ಎಲ್ಲ ಹಾಕಕ್ಕೆ ಇದು ಮಾಡಬೇಕು. ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ವಿ. ಹಿಂಗೆ ದೂರ ಹೋಗ್ಬೋದು. ಓಪಾ, ಇವಾಗಲೇ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಅಮ್ಮೋ, ನಿಂಗೆ ಆಟ ಆಡೋಕೆ ನೋಡಿ ಎಷ್ಟು ಜಾಗ ಇದೆ. ಫ್ರೆಂಡ್ಸ್, ಮನೆ ಹೇಗಿದೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ನಾವು ಹೋದಾಗ ತೊಗೊಂಡಿರೋಂತಹ ವಿಡಿಯೋ ಅಲ್ಲ, ನಮ್ಮ ಯಜಮಾನರು ತಗೊಂಡಿರೋಂಥ ವಿಡಿಯೋ. ಸೊ ನೋಡ್ಬೋದು ಎಂಟ್ರೆನ್ಸ್ ಹೆಂಗಿದೆ. ಸೊ ಇಲ್ಲಿ ಒಂದು ಸಂಪ್ ಇಟ್ಟಿದ್ದೀವಿ. ಸೊ ಸಂಪು ತುಂಬ ದೊಡ್ಡದಾಗಿದೆ, ತುಂಬ ಆಳ ಇದೆ ಅಂತ ಹೇಳ್ಬೋದು. ಹಾಗೆ ಇದು ಬಾಗಿಲು ಫ್ರೇಮು. ಸೊ ನೀವು ನೋಡಿರ್ಬೋದು, ನಾವು ಬಾಗಿಲಿಟ್ಟಿರೋ ಪೂಜೆ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮೆಟ್ಲಿಗಿದೆ, ಮೆಟ್ಲು ಕೆಳಗಡೆ ಅಟ್ಯಾಚ್ಡ್ ಬಾತ್ರೂಮ್ ಟಾಯ್ಲೆಟ್ ಬರುತ್ತೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಇದು ಹಾಲು ನೋಡ್ಬೋದು. ನನಗೆ ದೊಡ್ಡದಾಗಿದೆ ಅಂತಲೇ ಅನ್ನಿಸ್ತು. ಸೊ ಇನ್ನೂ ಎಲ್ಲ ರೆಡಿ ಆದಮೇಲೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ 2 ರೂಮ್ಗಳಿದ್ದಾವೆ. ಸೊ ಇದು ಹೊರಗಡೆ ಹೋಗೋಂಥ ಕಿಟಕಿ. ಹಾಲಲ್ಲಿ 2 ಕಿಟಕಿ ಇದೆ ನೋಡ್ಬೋದು. ಸೊ ತುಂಬ ದೊಡ್ಡ ಕಿಟಕಿನೇ ಇಟ್ಟಿದ್ದೀವಿ. ಸೊ ಇಲ್ಲಿ ಟಿ ವಿ ಬರುತ್ತೆ. ಸೊ ನೋಡ್ಬೋದು, ತುಂಬ ಬೆಳಕು ಗಾಳಿ ಬರುತ್ತೆ, ಆ ಥರ ಇಟ್ಟಿದ್ದೀವಿ. ಸೊ ಇದು ನಮ್ಮ ರೂಮ್ ಅಂತ ಹೇಳ್ಬೋದು. ನೋಡಿ, ಸ್ವಲ್ಪ ದೊಡ್ಡದಾಗೇ ಇದೆ ಇನ್ನೊಂದು ರೂಮ್ಗೆ ಕಂಪೇರ್ ಮಾಡಿದ್ರೆ. ಸೊ ಇಲ್ಲಿ ಕಬೋರ್ಡೆಲ್ಲ ಇಡಿಸ್ತಾ ಇದ್ದೀವಿ. ಅಟ್ಟ ಎಲ್ಲ ಹಿಂಗಿದೆ ನೋಡಿ. ಸೊ ಫುಲ್ಲು ರೂಮು ಈ ರೀತಿ ಇದೆ. ಸೊ ಇಲ್ಲಿ ಕೂಡ ಕಿಟಕಿ ಇದೆ, ದೊಡ್ಡದಾಗಿ ಕಿಟಕಿ ಇಟ್ಟಿಸಿದ್ದೀವಿ. ನೆಕ್ಸ್ಟು ಈಗ ಹಂಗೆ ಹಿಂದೆ ಬಂದರೆ ಇಲ್ಲಿ ದೇವ್ರ ಮನೆ. ಸೊ ದೇವ್ರ ಮನೆ ಮೇಲೆ ಅಟ್ಟ ಥರ ಇಟ್ಟಿದ್ದೀವಿ, ಬಟ್ ಅಲ್ಲೇನೂ ಇಡಬಾರ್ದು, ದೇವ್ರ ಮನೆ ಮೇಲೆ ಭಾರ ಬಿಡಬಾರ್ದು ಅಂತ ಅಂದ್ಬಿಟ್ಟು ನಾವು ಅದನ್ನು ಕ್ಲೋಸ್ ಮಾಡಿಸ್ಬಿಡ್ತೀವಿ. ಸೊ ಇದು ಅಡುಗೆ ಮನೆ ನೋಡ್ಬೋದು. ಅಡುಗೆ ಮನೆಯಲ್ಲೂ ಅಷ್ಟೇ ಕಬೋರ್ಡೆಲ್ಲ ಬರೋ ಥರ ಇಡ್ತೀವಿ ನಾವು. ಸೊ ಹಿಂಗಿದೆ. ನೆಕ್ಸ್ಟು ಇವಾಗ ಇನ್ನೊಂದು ರೂಮು. ಸೊ ಒಳಗಡೆ ಈ ರೂಮು ಚಿಕ್ಕದಾಗೆ ಬರುತ್ತೆ, ಯಾಕಂತಂದರೆ ಸೊ ಅಟ್ಯಾಚ್ಡ್ ಬಾತ್ರೂಮ್ ಟಾಯ್ಲೆಟ್ ಇಟ್ಟಿರೋದ್ರಿಂದ ಸ್ವಲ್ಪ ಚಿಕ್ಕದಾಗೆ ಬಂದಿದೆ. ಸೊ ಇಲ್ಲೊಂದು ಸ್ವಲ್ಪ ಗ್ಯಾಪು. ಸೊ ಒಂದು ದಿವಾನ ಹಾಕೊಬೋದು. ಮೇಲ್ಗಡೆ ನೋಡಿ, ಇಲ್ಲೇ ಅಟ್ಟ ಇಡಿಸಿಲ್ಲ, ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ. ಸೊ ಇವಾಗ ಹಿಂಗೆ ಕಾಣ್ತಾ ಇದೆ ರೂಮು. ಸೊ ಇವಾಗ ಹೊರಗಡೆ ಹೋಗೋಣ ಬನ್ನಿ. ಸೊ ಹೊರಗಡೆ ಹೇಗೆ ಕಾಣುತ್ತೆ ಅಂತ. ಸೊ ಪ್ಯಾಸೇಜು. ಸೊ ಇಲ್ಲಿಂದ ಹೊರಗಡೆ ಈ ಥರ ನಾವು ಇದೆಲ್ಲ ಕಂಬಿಯೆಲ್ಲ ಹಾಕ್ಸಿದ್ದೀವಿ. ವಿಡಿಯೋದಲ್ಲಿ, ಇವಾಗಿನ ವಿಡಿಯೋದಲ್ಲಿ ನೋಡ್ಬೋದು. ಸೊ ಇದು ಇವರು ನಮ್ಮ ಯಜಮಾನರು ಇದು ವಿಡಿಯೋ ಮಾಡುವಾಗ ಸೊ ಇನ್ನೂ ಅದೆಲ್ಲ ರೆಡಿ ಆಗಿರಲಿಲ್ಲ. ಸೊ ನಾವು ಹೋದಾಗ ಮಾಡೋಕ್ಕಾಗಲಿಲ್ಲ ವಿಡಿಯೋ. ಪಾಪದ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಇದೆಯಲ್ಲ, ಲೇಟ್ ಆಗುತ್ತಂತೆ, ಬೇಗ ನೋಡ್ಕೊಂಡು ಬಂದುಬಿಟ್ವಿ. ಸೊ ಇವಾಗ ಮೇಲ್ಗಡೆ ಕರ್ಕೊಂಡು ಹೋಗ್ತೀವಿ ಬನ್ನಿ. ಸೊ ಮೇಲ್ಗಡೆನೂ ಕೂಡ ತುಂಬ ದೊಡ್ಡ ಜಾಗ ಅಂತ ನೋಡ್ಬೋದು, ಚೆನ್ನಾಗಿದೆ. ಏನಾದರೂ ಈ ಮೇಲ್ಗಡೆ ಬಂದು ಟೈಮ್ ಪಾಸ್ ಮಾಡೋಕ್ಕೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಾಗೇ ಇದೆ. ಸೊ ತೋರಿಸ್ತೀವಿ ನೋಡಿ. ಸೊ ನೋಡಿ, ಮೇಲ್ಗಡೆನೂ ರೂಮ್ ಕಟ್ಟೋ ಪ್ಲ್ಯಾನ್ ಇತ್ತು, ಬಟ್ ಆಗಲಿಲ್ಲ, ಅದು ಅಲ್ಲಿಗೆ ನಿಲ್ಲಿಸ್ಬೇಕಾಯ್ತು. ಸೊ ಇಲ್ಲಿ ಈ ಥರ ಏನು ಓಪನ್ ಸ್ಪೇಸ್ ಹಂಗೆ ಇರುತ್ತೆ. ಸೊ ಇಲ್ಲಿ ಒಂದು ಚಿಕ್ಕದಾಗಿ ಕಿಟಕಿ ಇಟ್ಟಿದ್ದೀವಿ. ಸೊ ನಮ್ಮ ಮೇಲ್ಗಡೆ ಟೆರೆಸ್ ಹಿಂಗಿದೆ. ಗಿಡಗಳೆಲ್ಲ ಬೆಳೆಸಬೇಕು ಅಂತ ಇದ್ದೀನಿ. ಸೊ ಇದು ಹಳೋ ವೀಡಿಯೋ ಅಲ್ಲ, ಅಟ್ ಪ್ರೆಸೆಂಟ್ ವೀಡಿಯೋ. ಪಾಪು ಬರ್ಡೇ ದಿವಸ ಬಂದಿದ್ದೆ, ಅವಾಗ ತೊಗೊಂಡಿರೋಂತಹ ವೀಡಿಯೋ. ಸೊ ಇವಾಗ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಇದು ನಮ್ಮ ಮನೆ ಕನ್ಸ್ಟ್ರಕ್ಷನಲ್ಲಿರೋಂಥ ನಮ್ಮ ಹೊಸ ಮನೆ. ಸೊ ಹೇಗಿತ್ತು ಹೊಸ ಮನೆ, ಹೇಗೆ ಕಾಣ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.